Hi guys, welcome back to a new movie reaction. Today I'll be watching Kantara. Finally, another Kannada movie that I am so curious to see what it's all about. It's got a phenomenal rating on IMDb and it's directed by Rishabh Shetty, which is, I think it's going to be great. I'm not read into it. It's a 2022 movie. Just gonna dive right in because I don't know what it's about, so there's not much to talk about, but let's just see what this movie is. But if you're new to the channel, welcome, thank you so much for joining. Please don't forget to subscribe if you haven't. Let me know down in the comments what else I should be watching next. But on to this new movie, which I'm very, very keen to understand. As I always say, I will watch them in the original language because that's just, I cannot really, I don't like dubbed movies. It just puts me off, and hence I will be watching this in Kannada, original language. And for another question that a lot of people ask, which I feel like I should do like a separate video about it, but a lot of people ask, like, why don't you speak in Hindi? That's not my mother tongue, first. I do know Hindi, but I don't speak it. I can read, but I can't speak as fluently as possible. I try my best, but yes, I can understand, read, write, and converse to a certain extent. But my mother tongue is Tamil. So in case of me speaking in Tamil, that's a different thing. But in most of these movies, I will be speaking in English because that's what I did when I grew up with my parents. So it was either that or Tamil sometimes. So that's just a quick gist about why people are very curious to know why I don't speak in Hindi. And also, I don't watch predominantly South Indian movies. I would never watch them in Hindi. That's just a given fact. And in another case, I would not even watch, say, a Hindi movie in like Tamil. Like, I cannot do that. So I would always watch all these movies in its original language. So I hope that clears any confusion. But on to this movie, and I'm super excited. So let's find out what happens. ದೇವರಿಗೆ ತುಲಾಭಾರ, ಪಿತೃಗಳಿಗೆ ಅನ್ನ ಆಹಾರ ಎಂತ ಮಾಡಿದ್ರು ರಾಜನ ಕಣ್ಣಲ್ಲಿ ನಿದ್ದೆ ಮನಸ್ಸಿಗೆ ಶಾಂತಿ ಸಿಗ್ಲೇ ಇಲ್ಲ. ಯಾಕೆ ಅದೇ ಬಾಬಿದೆಯೋ ಅಮ್ಮ ತಬ್ಬಿಕೊಂಡ ಹಾಗೆ ಮಾವ ಪ್ರೀತಿಯಿಂದ ಕರೆದ ಹಾಗೆ ಆಗ್ತದೆ. ರಾಜ ಧ್ವನಿ ಬಂದ ದಿಕ್ಕಿನ ಕಡೆಗೆ ಸಾಕ್ತಾನೆ. ಬಂದು ಒಂದು ಕಲ್ಲಿನ ಮುಂದೆ ನಿಂತು ತನ್ನ ಶಸ್ತ್ರತ್ಯಾಗ ಮಾಡ್ತಾನೆ. ಗೊತ್ತಿಲ್ಲದೆ ಕೈ ಮುಗಿತದೆ. ರಾಜನ ಮನಸ್ಸಲ್ಲಿ ಖುಷಿ, ಇಲ್ಲಿ ತನಕ ಇಲ್ಲದ ಒಂದು ಖುಷಿ. ಅಮ್ಮ ತಬ್ಬಿಕೊಂಡ ಹಾಗೆ, ಮಾವ ತಲೆ ಸವರಿದ ಹಾಗೆ. ಆಗ ಎನ್ನ ಉಲ್ಲಯ, ನೀವು ಎಂತ ಬೇಕಾದ್ರೆ ಕೇಳಿ, ಆದ್ರೆ ನಮ್ಮ ದೈವ ಪಂಜಲೆಯನ್ನು ಮಾತ್ರ ಕೇಳಿ. ಇಸ್ ದ ಸ್ಪಿರಿಟ್ ಗೋಯಿಂಗ್ ಇನ್ ಟು ಹಿಮ್, ಲೈಕ್ ಇಸ್ ದ ಗಾಡ್ ಗೋಯಿಂಗ್ ಇನ್ ಟು ಹಿಮ್? ಇನ್ನ ಬಿಟ್ಟು ಬೇರೆ ಎಂತ ಬೇಡ ಪಂಜುರ್ಲಿ. ನೀನ್ ಎಂತ ಹೇಳಿದ್ರು ಸಹ ಕೊಡ್ತೇನೆ. ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿಗೆ ಕೊರತೆ ಬರಲಿಲ್ಲ. ಊರಿನ ದೈವ ರಾಜನ ಮಡಿಲಿಗೆ, ರಾಜನ ಊರು ಊರಿನವರ ಮಡಿಲಿಗೆ. ನಮ್ಮ ದೈವ ಬಿಟ್ಟು ನಾವ್ ಎಲ್ಲಿಗೆ ಹೋಗುದು? ನಾವು ಮನಸ್ಸರು ಮಾಡೋ ತಪ್ಪೆಂದ ಗೊತ್ತುಂಟು ಮಗ. ಅದು ನಾವು ಕೊಟ್ಟದ್ದು, ಅದು ನಮ್ದು ಅಂತ ಎನಿಸು. ಆದ್ರೆ ಅದು ಎಲ್ಲಿಂದ ಬಂತು, ಯಾರಿಗೆ ಸೇರಿ, ಆ ಸತ್ಯ ಗೊತ್ತಿದ್ರೆ ನಾವು ನೆಮ್ಮದಿಯಿಂದ ಬದುಕಬಹುದು. So people, they still go to pray. Okay. ಈಗ ವಾಪಸ್ ತಗೊಂಡ್ರೆ ಇದಕ್ಕಿಂತ ಜಾಸ್ತಿ ನೆಮ್ಮದಿಯಿಂದ ಬದುಕಬಹುದು ನಾವು. ಹಾಗೆ ಆಗುದಿಲ್ಲ ಮಾರೆ. ಕೊಟ್ಟ ಜಾಗವನ್ನು ವಾಪಸ್ ತಗೊಂಡ್ರೆ ದೈವ ಕೊಟ್ಟ ಮಾತಿಗೆ ತಪ್ಪಿದಾಗ ಆಗುತ್ತೆ. ಅಯ್ಯೋ, ನಿಮ್ಮ ದೈವ ಕೊಂಡೋಗಿ ಬದಿಗಿಡಿ ಮಾರೆ. ಯಾವಾಗ ನೋಡಿದ್ರು ಸರ್? Oh my god, so you're going to upset the demigod. That's great. Loving the track. This is from here? Young man, know your place, babes. Shiva sambhu visamdata. Wow. Whoa!
beautiful, dude. I love how the women are dressed. Absolutely beautiful. How Indian women used to wear saris. I love that. ನನ್ನ ರಾಜಸ್ಥಾನದಲ್ಲಿ ನಿಂತು ಕೇಳುವಂತ ವಾಡಿಕೆ ಕೇಳುವಂತ ಪ್ರಶ್ನೆ ಏನಾದ್ರೂ ಉಳಿದಿದೆಯಾ ಗೊತ್ತಿನಾರೆ ಪಂಜುರ್ಲಿ? ಸದ್ಯಕ್ಕೆ ನಮ್ಮ ಹತ್ರ ಕೇಳುವಂತ ಪ್ರಶ್ನೆ ಏನಿಲ್ಲ. ನನ್ಗೆ ಉಂಟು. ಜಾಗ ಊರಿನವ್ರದ್ದು, ಅದರ ತೀರ್ಮಾನ ಇವತ್ತಲ್ಲ, ಮುಂದೊಂದು ಕಾಲ ಬರ್ಬೇಕಾಗ್ತದೆ. ಊರಿನವರಿಗೆ ಸೇರಿದ್ದ ದೈವ ಮಾತಾಡುದ ದೈವ ನರ್ತಕ ಮಾತಾಡುದ? ದೈವವಾ ನರ್ತಕನ ಇವತ್ತೇ ತೀರ್ಮಾನ. ನರ್ತಕನಾದ್ರೆ ನಾನು ನಿಮಗೆ ಸಿಗುವಂತವನಾಗಿ. Where is he going? Oh! Where did he go? He disappeared? Oh my god. ನೀನು ಅವರು ಮಾಯಾದ ಜಾಗ ನೋಡ್ಬೇಕಾ? ಅವ್ರು ಮಾಯಾದ ಜಾಗದ ಸುತ್ತ ಬೆಂಕಿ, ಆದ್ರೆ ಆ ಬೆಂಕಿ ಕಾಡನ್ನ ಬೆಳಗ್ತಾ ಇರ್ಲಿಲ್ವಾ, ಇನ್ನೂ ಕತ್ತಲು ಮಾಡ್ತಾ ಇತ್ತು. ಮತ್ತೆ ಆ ದನಿ ಹಾಜರು ಕೋರ್ಟ್ ಎದುರು ರಕ್ತ ಕಾರಿಸತ್ತದ್ದು. So demigod is protecting the village because the land belongs to the villagers and has been protecting since 1847 when he make the pact with the king. ಇದು ಬೈಕ್ ಸಿಗ್ತದಾ? ಹಾ, ಬಂದವರೇ ಸಿಗ್ತದೆ. ಊರ ಊರ ಮಾನಿಯರು ಬಂದು ನಮ್ಮ ಕಂಬಳವನ್ನ ಕೆರಾಡಿ ಬೀಡಿನ ಮನೆಯವರ ಪರವಾಗಿ ತಮ್ಮಲ್ಲಿ ಕೇಳಿ. ಓ, ಇದೊಂದು ಜಾತ್ರೆ ಹಾಗೂ ನೋಡುದು ನೋಡು. ಹಾ, ಈ ಕೋಣದ ಹಲ್ಲು ನೋಡಿ ನೋಡಿದ್ರೆ. ಲೆಕ್ಕಕ್ಕೆ ಅವ್ರ ಮಗ ಶಿವ ಕಟ್ಟಬೇಕು, ಅವನಿಗೆ ಜವಾಬ್ದಾರಿ ಇಲ್ಲ. ಈಗ ಅವನ ಚಿಕ್ಕಪ್ಪನ ಮಗ ಗುರುವ ಇದ್ದಾನೆ, ಅವನು ಕಟ್ಟೋದು. ಕೋಲಕ್ಕೆ ಬಾ, ಮಾತ್ರ ತಪ್ಪಿಸ್ಬೇಡ. ಹೆಂಡತಿ ಹೆಣ್ಣು ಕೂಡ ಕರ್ಕೊಂಡು ಬಾ, ಆಯ್ತಾ? ಗಮ್ಮತ್ ಮಾಡುವ. That's your wallpaper, babes. For your or a painting. Wow, that shot was great. Is he that young boy? What's he doing? Oh, that's so nice. That would be so like clear. You can feel it's like pristine. Please don't kill the chicken. I can't see it. Oh, never mind. ನಾವ್ ಹೊರಡ್ತೇವೆ. ಹೊರಟ್ರದಲ್ಲಿ ಮದುವೆ ಇಲ್ಲೊಂದು ದಮ್ ಕೊಡಿ. ಎಂತ ಓಡಿದಲ್ಲ ಮಾರಿ ಇವತ್ತು ನಮ್ಮ ಕೋಣ, ಸೂಪರ್ ಆಗಿದೆ. ಮತ್ತೆ ನೋಡಿದರೆ ಮನುಷ್ಯರ ಕೊತ್ತಿಗೆ. ಬಂತಲ್ಲ ಶಿವಣ್ಣ, ದಣಿದ ಕೋಣ ನಮಗೆ ಆರ್ ಸೆಕೆಂಡ್ ಲೇಟ್. ಇಲ್ಲ ಕಿಲ್ಕಿಸ್ತದ, ಇನ್ನೊಮ್ಮೆ ಹಾಕ್ತೇನೆ. ಸಿಗದಲ್ಲ ಅವಳು ಬಾರ. ಎರಡನೇ ಬಹುಮಾನ ಕಾಡಬೆಟ್ಟು ಶಿವನವರ ಕೋಣಗಳಿಗೆ. ಇಂದಿನ ಕಂಬಳದ ಮೊದಲನೇ ಬಹುಮಾನ ದೇವೇಂದ್ರ. ಕರಪ್ಷನ್ ಈ ಕಂಬಳ ಕ್ಷೇತ್ರದ ಗೌರವ. ಬಾಬಾ, ನನಗೆ ಕೊಟ್ಟಿದ್ದೀನಿ ಕರಿ. ನಾನು ಅಪ್ಪರ ಸುದ್ದಿಗೆ ಬರ್ತೇವೆ.
stained your shirt there, babes. ಅವನಿಗೆ ಬಿಡ್ದು ಕಾಣುದಿಲ್ಲ. ನೀನ್ ಯಾವ ಸೈಡ? ನಾನ್ ಗೆದ್ದವರ ಸೈಡ್. He just like doomed him. Protector of this village, and he's making the same noise as the demigod. Did I just say demi? Okay, you best run, babes. Run, little piggy. It's my favorite thing to say. Who is on whose team at this point? ಅದಕ್ಕೆ ಹೊಡೆದಾಡುದೇನ? 3 ವರ್ಷದಿಂದ ಅವನದೇ ಕೋಣ ಗೆಲ್ತಾ ಉಂಟು. ನಮ್ಮ ವಾಲ ಸಪೋರ್ಟ್ ಮಾಡ್ಬೇಕು. ಹೋಗ, ಆ ಮೆಡಲ್ ತಗೊಂಡ್ ಬಾ. ಹ್ಮ್, ಇದಿನ್ನು ಸುಮಾರು ಆಗ್ತದ ಅಂತ. ಇಲ್ಲ ಇಲ್ಲ, ಸತತ 4ನೇ ಬಾರಿ. ಆಗ್ಲಿ ಆಗ್ಲಿ. That must be embarrassing for you, the babes. ಎಂತ ಹೇಳ್ತೀರಿ? ಅದೇ ಇದು ಕೋಲಕ್ಕೆ. ಕೋಲ ಒಂದು ಅಬ್ಬರದಲ್ಲಿ ಆಗ್ಬೇಕು. ಕಡಿಮೆ ಆದ್ರೆ ಹೇಳಿ, ಆಯ್ತಾ? ಆಯ್ತು, ಸರಿ. They care only for the drink. ಎಂತ ಇವನ ಅಜ್ಜಿ ಶುಂಠಿ. ಎಷ್ಟಾಯ್ತು? ಇರ್ಲಿಲ್ಲ, ನನ್ನ ಲೆಕ್ಕದಲ್ಲಿ. ಹೌದಾ? ಏ, ನೀವು ಬೈಕ್ ತಗೊಂಡು ಅಲ್ಲಿ ಕೈಲಾಸಕ್ಕೆ ಹೋಗಿರಿ, ನಾ ಬರ್ತೇನೆ. ಅಪ್ಪ, ರಾತಲ್ಲ? ನಾ ರಾತ್ಲ. ಏ, ಪಲ್ಲಿ ಬೈಟ್ಲಲ್ಲ ಇಪ್ಪಂದ್ರ ಪಳ್ಳಿ. ನಮಸ್ಕಾರ. ಸಿಕ್ಕಿತ್ತನ? Wow, so everyone kind of knows him. ಕಡಿಮೆ ಅಂದ್ರೆ ಕೇಳಬೇಕಂತೆ. ಅವರೇ ಅವತಾರ ಕಡಿಮೆ ಕೊಟ್ಟದ್ದು ಉಂಟ? ಗುರುವ, ಈ ಸಲ ಮೆಡಲ್ ನಮ್ದು. ಎಲ್ಲರೂ ಗೊತ್ತಲ್ಲ ನೀನೆ ಗೆದ್ದದ್ದು. ಈ ಮೆಡ್ಲು ಬೇಕಿತ್ತ ನಮ್ಗೆ? ಸಿಗ್ಬೇಕು, ಅದನ್ನ ಬಿಡ್ಲಿಕ್ಕುಂಟ ಮಾರೆ. ನಿಂದೊಂದು ಆಶೀರ್ವಾದ ಬೇಕಿತ್ತು. ಏ, ಬೇಡ, ಬರಲ್ಲ. ಎಂತ ನೋಡಿದಿ ನನ್ನೇ? ಅದು ನಾನೇ ಅಂತ ಹೇಳಿದ್ರು ಅರ್ಥವೇ ಆಗೋದಿಲ್ಲ. ಸಾವು ಇನ್ನೆಷ್ಟು ಅದ್ರಲ್ಲಿ ಕೊಟ್ಟ ಬಂದ ಪೆಟ್ಟಿಷ್ಟು ಇಂಥ ಪ್ರಯೋಜನ ಇಲ್ಲ ಅಂತ ಹೇಳಿದ್ ಮಾರೆ. ಮೆಡ್ಲು ಮನೆಗೆ ಸಮಾರಿ ಊರಿಗೆ ಸಮಾರಿ. ಏ ಕಪಿಲ್ ದೇವ, ಇರೋದೊಂದೇ ಮೆಡಲ್ ಆಯ್ತಾ? ಅಮ್ಮ ಇಲ್ವಾ? ಹುರುಳಿ ಕೊಡ್ಲಿಲ್ಲ ನಿಮ್ಗೆ? ಓ, ಇಲ್ಲಿ ಇಟ್ಟಿದ್ದಾರೆ. That is so cute, giving the medal to them, the ones that actually did the work. ಸ್ನಾನ ಮಾಡಿದ್ಯಾ? ಗ್ಯಾಪ್ ಸಿಗ್ಲಿಲ್ಲ. ಇದೆಂತ ಕಾಲು ಗಂಟೆಲಿ ಮಣ್ಣು? ಗಾಡಿಯಿಂದ ಬಿತ್ತರ? ಇದು ಮಾಡ್ಲಿಕ್ಕೆ ಹೋಗಿ. ಯಾಂಪಣ್ಣ, ನೀವು ಗಾಡಿ ಚಂದ ಬಿಡ್ತೀರಂತೆ. ಎಂತ ಅಂದಿ ಹೊಡಿಲಿಲ್ಲ? ಇವತ್ತು ರಾತ್ರಿ ಶಿಕಾರಿಗೆ ಹೋಗುವ. Oh god. Love that when he hears his mother's voice, that's it. He knows he's in trouble. ಸತ್ಯ ಕೋಳಿ ಹೊಡೆದದು ಹಂದಿ ಅಲ್ಲ ನೋಡು. ನೀ ಎಂತ ಮಾತಾಡ್ದ ವ್ಯವರ್ಸಿ? ನೀ ಎಂತ ಮಾತಾಡ್ದ? ಸರಿಯಾದ ವಯಸ್ಸಲ್ಲಿ ಮದುವೆ ಆಗಿದ್ರೆ ಇಷ್ಟು ದೊಡ್ಡ ಮಕ್ಕಳು ಇರ್ತೈತೆ. ಆ ಮಕ್ಕಳನ್ನ ಹೀಗೆ ಹಾಳು ಮಾಡ್. ನೀನು 13 ವರ್ಷಕ್ಕೆ ಮದುವೆ ಆದ್ರೆ ನಾನೆಂತ ಮಾಡ್ಬೇಕು ಮಾರೀತಿ? ನೀ ಎಂತಾನೆ ಕೊಡ್ದ? ನೀ ಎಂತಾನೆ ಕೊಡ್ದ? ಈ ಮುದುಕ ಮೂರನೇ ಕ್ಲಾಸ್ ತನಕ ನಾವಿಬ್ರು ರೊಟ್ಟಿ ಕಲ್ತದ್ದು ಗೊತ್ತುಂಟಲ್ಲ. ಆವಾಗ್ಲೇ ನೋಡಿದ್ದೇನೆ ನೀನು ಅಡುಬೆ ಬುದ್ಧಿಗಳನ್ನು. ಕಮಲ, ನಿನ್ಗೆಂತ ಅಮ್ಮಲ್ಲ ಎಂತ ಒಟ್ರಾಸಿ ಮಾತಾಡುದು? ಮುಚ್ಚ ಬಾಯಿ ನೀನು. ನೀ ಮನೆಗೆ ಬಾರ, ಬೊಜ್ಜೆ ಮಾಡ್ಲಿಕ್ಕುಂಟು. I love how they are egging her on. ಇವತ್ತು ಚಿಗರಿ ಬೇಡ ಅಂತ ಮಾರೆ. ಇವತ್ತು ನಿಂಗೆ ಬೊಜ್ಜೆ ಮಾಡ್ಲಿಕ್ಕುಂಟಲ್ಲ. ಎಸ್, ಹಾವ್ ಫ್ಯೂನರಲ್ ಶುರುವಿಗೆ ನಿಮ್ಗೆ ಕೊಡುದಂತ ಸೀದಾ ಬಂದದ್ದು. ಮಾಡ್ತೇವೆ ಸರ್, ದೊಡ್ಡದಾಗ್ಲಿ ಚಿಕ್ಕದಾಗ್ಲಿ ಸರ್, ಜಾಗದ ಕಾಲನ್ ಕೊಡುದು ನಮ್ ಧರ್ಮ ಅಲ್ಲ ಸರ್. ಅದೇ ಅದೇ. ಏನ್ರಿ ಸೌಂಡ್? ರಿಪೇರಿ ನಡೆಸಿದೆ. ಶಿಕಾರಿ ಮಾಡ್ತೀನಿ. ಹಂಗೆ ಬಿಟ್ರಿ, ಜನ ಕಾಡಲೇ ಇರೋ ಪ್ರಾಣಿಗಳನ್ನೆಲ್ಲ ತಿನ್ ತೇಗ್ ಬಿಡ್ತಾರೆ. ಅದಕ್ಕೆ ನೀವು ಆಫೀಸ್ ಒಳಗಡೆ 3 ಜನ ಹಾಕಿ ರುಬ್ಬಿದ್ರೆ, ನೀವು ಹೊರಗೆ ಹೋದಾಗ ಜನ ನಿಮ್ಮಿಂದ ಹಾಕಿ ರುಬ್ತಾರೆ. ಸ್ವಲ್ಪ ಸೆನ್ಸಿಟಿವ್ ಏರಿಯಾ ಇದು. ಜನರನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ತಿಳ್ಕೊಳ್ದಿದ್ರೆ ತುಂಬಾ ಕಷ್ಟ ಇದೆ. Well, you like the, you care for the animals. I appreciate that, my man. ಗುರುವಾರ ಹೋಗಿ.
ಅದೆಷ್ಟು ಸರ್ವೆ ಕಲ್ಗಳು ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ ನೋಡ್ರಿ, ಆದಷ್ಟು ಬೇಗ ಸರ್ವೆ ಮುಗಿಸಿ ರಿಪೋರ್ಟ್ ಕೊಡ್ಬೇಕು. ಕಾಡು ಬಿಟ್ಬಿಟ್ರೆ ಮೂರೂರು ಬಾಕಿ, ಮೂರೂರು ಬಾಕಿ ಇರುತ್ತೆ. ಓಕೆ, ಐ ವಾಂಟ್ ನೋ ಮೋರ್ ಅಬೌಟ್ ದಿಸ್ ಡೆಮಿ ಗಾಡ್ ಥಿಂಗ್. ಬೈಲೆ, ಏನದಲ್ಲ? ಹೇ, ದೇ ಆರ್ ದಿ ವಿಲೇಜರ್ಸ್. ಎಲ್ಲ ಚುಪ್ಪ, ಗನ್ನಲ್ಲ ತಗೊಂಡು ಆಚೆ ನಿಮಗೆ ಕಾನೂನು ಗೊತ್ತಿಲ್ಲ ಅಷ್ಟೇ. ಎಂತ ಕೇಳು, ಅದನ್ ಪ್ರಾಬ್ಲಮ್ ಅಲ್ಲ. ಇನ್ಮೇಲೆ ಈ ಕಾಡಲ್ಲಿ ಏನೇ ಮಾಡಬೇಕು ಅಂದ್ರೂ ನನ್ನ ಪರ್ಮಿಷನ್ ತಗೋಬೇಕು. That's already like an order saying that that's samare neevu nimma sarkara barlikinta munche naavu iddadilli hage nodidre neevu nammatra permission tagolbeku tagondidira tagondidira is true illa illa permission illa vaada vasneka he literally said what they were thinking, so I love that. Oh, agina raja matte nanna ajja veera parakrame taniya close friends ah. Oh, hage ond sala beta adlikke hogu nanna ajjanu karkondu hodra hage tamasha tamasha agi maatadta maatadta 14 kandu hodkondu hogide. ಎಂತ ಅಂದ್ಯ? ಅಲ್ಲ ಮರೆ ಹುಲಿ. ಯಪ್ಪ, ಮತ್ತೆಂತ ಇದು? I thought you guys were not going hunting. What is it? What is it? Oh. ಅವೆಂತ ಹೊಡ್ತಾಳ ಮರೆ ಸಾವು. Did he see something? He saw something, right? ಗಂಡು ಫೈರ್ ಹಾಕ್ತಾರೆ, ಹುಲಿ ಖಾಲಿ ನೆಲಕ್ಕೆ ಫೈರ್ ಆದ್ರೆ ಹುಲಿ ಹೇಗೆ ಸಾಯ್ದು? ಗುಂಡು ನೆಲಕ್ಕೆ ಬಡದೆ ಪಿಚ್ಚಾಗಿ ಹುಲಿಗೆ ಬಿದ್ದದ್ದ ಹುಲಿ ಸ್ಪಾಟ್. ರಾಜ ನನ್ನ ಅಜ್ಜನಿಗೆ ರಾಜ್ಯಸಭೆಯಲ್ಲಿ ಉಡುಗರಾಗಿ ಕೊಟ್ಟದ್ದು, ಗೊತ್ತಾಯ್ತಾ? You see grandpa as if it was like a couple of years ago. Oh god. Oh, I'm all right because it did warn me. It's almost as if that warning was for me that these animals are CGI. So at sigidala helidavana banira bash helidavana adru udukona anti kodke nin ajjana pinda sikkade ba. Oh, ninna ajjana pinda sa illa vittada. Oh, oh, is that the boar? Is that where the demigod was? No, I don't know. ಆ ಕಾಲದನಿಗೆ ಜಾಗದ ಲೆಕ್ಕದಲ್ಲಿ ಮತ್ತೆ ಇನ್ನೊಂದು ಕಾಲು ನನ್ನ ಅಜ್ಜನ ಗಣ್ಣಿಗೆ. ಆಯ್ತಾಯ್ತು, ತುಂಡು ಮಾಡ. He saw something. Whoa, whoa. Oh my god, it is the demigod. Love that. Who died then? Came scared to his mother. Heidi Chellam. Baila! Listen. I thought she hit the dog. ಮತ್ತೆ ಶಿಕಾರಿ ಬಂದಿದೀನಿ ನೀನು? ಮತ್ತೆ ಶಿಕಾರಿ ಬಂದಿದೀನಿ ನೀನು? ಎಂತ ಆಯ್ತಾ? ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳಬೇಕ? ಅಡಪ್ಪೆ ನಾಯಿ. ಏ ಶಿವ, ಹಸಿವ ಆಗ್ತುಂಡ, ಅಮ್ಮನ ಹತ್ರ ತಿನ್ಲಿಕ್ಕೆ ಎಂತಾದ್ರು ಉಂಟಾ? ಕೆಳಗೆ ಬಿಟ್ಟುಟ್ಟು ಓಡ. ಏ ಓಡ ಅಲ್ಲ, ಅಷ್ಟು ಮಾಡಿ ಸಾ ಹೆಂಗಸಿ ಕರುಣಿಲ್ಲಲ್ಲ ಮಾರೆ. ನಿಲ್ಲಿ ಸಾ, ನಂಗೆ ಇಲ್ಲಿ ಮಾಧವ ಚರ್ಲಿಗೆ ಹೋಗ್ಲಿಕ್ಕೆ ಉಂಟು. ಮಾಧವಣ್ಣ ನಮಸ್ಕಾರ, ಎಂಜಾಯ್ಲರ್. ನೀವು ಹೋಗಿರಿ, ನಾನೊಂದು ಬೆನ್ ತೋರಿಸಿ ಬರ್ತೇನೆ, ಗನ್ ತೋರಿಸಿ ಬರ್ತೇನೆ. ನಿನ್ನೆ ರಾತ್ರಿ ಕಾಡಲ್ಲಿ ಎರಡು ಸಲ ಫೈರ್ ಆಗಿರೋ ಸೌಂಡ್ ಕೇಳಿದೆ ಸರ್, ಶಿಕಾರಿ ಆಗಿರೋದಂತೂ ಗ್ಯಾರಂಟಿ. ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ ಸರ್. ಆದ್ರೆ ಪರಪಾದ ಹತ್ರ ಏನದು? ದೈವದ ತಲೆಪಟ್ಟಿ, ಸುಮಾರು ವರ್ಷ ಹಳತ್ತಾಗಿ ಕಾಣ್ತದೆ. ಓ ಮೈ ಗಾಡ್. ಅಲ್ಲ, ನನ್ನ ಹತ್ರ ಹೇಳಲಿಲ್ಲ ಅವರು. ನೀ ಸುಮ್ನರ್ ಮಾರೆ, ನೀವು ಸರಿ ಮಾಡಿಸ್ಕೊಳ್ಳಿ ಆಯ್ತಾ? ಹಾದನಿ, ನೀವು ಹಾ ಹಾ ಹೇಳ್ತಾ ಸುಮಾರು ವರ್ಷ ಆಯ್ತು. ಹಾಗಲ್ಲ ದನಿ, ನಮ್ಮವ್ರಿಗೆ ಗೊತ್ತಾಗುದಿಲ್ಲಲ್ಲ. ಗೊತ್ತಾಗದಿದ್ರೆ ನನ್ನ ಹತ್ರ ಕೇಳ್ಬೇಕು ಮಾರ್ರೆ, ಮತ್ತೆ ನನ್ನ ಯಾಕೆ ಕರೆಸಿದ್ರು? ಮುಂದಿನ ಸಾರಿ ಚುಕ್ಕಿ ಚುಕ್ಕಿದೆ ಅಂತಾರು ಸಿಗ್ತದ ಅಂತ ನೋಡು. ಆಯ್ತೇನೆ, ಕೋಲ ಒಂದು ಮುಗಿಲಿಯಲ್ಲ. ಚುಕ್ಕಿ ಚುಕ್ಕಿದೆ ಅಂತ ಚಿರತೆಯ ಜಿಂಕೆಯ ಸರ್. ವೆಲ್, ಈ ತರಕಾರಿ ಅಕ್ಕಿ ಮುಡಿ ಎಲ್ಲ ಸಾಹೇಬ್ರ ಜೊತೆ ಜಸ್ಟ್ ಪಾಸ್ ದಿ ಪೀಪಲ್ ದಟ್ ಆಕ್ಚುಲಿ ಡಿಡ್ ದಿ ಹಂಟಿಂಗ್ ಅಂಡ್ ಹೀಸ್ ಥಿಂಕಿಂಗ್ ಇಟ್ಸ್ ದೆಮ್. ವೆಲ್, ಕೈಂಡ್ ಆಫ್ ಯಾ, ದಿ ವಿಲೇಜರ್ಸ್ ಇಸ್ ಅಪರೆಂಟ್ಲಿ. ಸೋ ಎಂತಾರು ಕೊಡದೆ ಹಾಗೆ ಕಳಿಸ್ಲಿಕ್ಕೆ ಆಗ್ತದ? ಬನ್ನಿ, ಚಾ ಕುಡಿತಾ ಮಾತಾಡುವ. ಐಡ್ ಲೈಕ್ ಸಮ್ ಪ್ಲೀಸ್. ಕೌಂಟ್ ಅಂತ ಕೇಳೋದು ಬೇಡ ಅಲ್ಲ. ಐ ಲೈಕ್ ದಟ್ ಹಿಸ್ ಟ್ಯಾಗ್ ಇಸ್ ಆಲ್ಸೋ ಗ್ರೀನ್, ಆರ್ ಎಫ್ ಓ ಬಾಯ್.
ಹಬ್ಬ ಏನಾದರೂ ಇದ್ರೆ ಹೇಳಿ, ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ. ಹೆಂಡತಿ ಬೇರೆ ಮನೆಯಲ್ಲಿಲ್ಲ, ನಾನು ಯಾವುದಕ್ಕೆ ಅಡ್ಜಸ್ಟ್ ಆಗಲ್ಲ ಅಂತ ಬಿಟ್ಟು ಹೊಡೋದು. ಆರ್ಫೊ ಇಸ್ ವೆರಿ ಸ್ಮಾರ್ಟ್. Wow, and the sign of the Dugard is also a boar. That's why it comes in the form of a boar. ಏನ್ರಿ ಅದು? ಕೋಲ ನಡೀತಿದೆಯಲ್ಲ ವರ್ಷಂ ಪ್ರತಿ ಹೀಗೆ ಗಮ್ಮತ್. ಕಡಿತಗಿರಿ. ಮೊನ್ನೆ ಫಾರೆಸ್ಟ್ ನಾವು ಊರಿನವ್ರ ಹತ್ರ ಎಲ್ಲ ಭಯಂಕರ ಹಾರಾಡ್ತಿದ್ದೆ, ನಾನಲ್ಲಿ ಇರ್ಬೇಕಿತ್ತು. ಅವ್ನಿಗೆ ರಿಯಲಿ ಹೀಸ್ ಆನ್ ಹಿಸ್ ವೇ ಬೇಬ್ಸ್. ಕಣ್ಣೆದ್ರು ಅನ್ಯಾಯ ಆದ್ರೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಮೈಯಲ್ಲ ಲೀಲಕ್ಕ ಬಂದಿದ್ದಾಳೆ, ಅವಳು ನಂಗೆ ಬೈಕ್ ಕಲಿಸ್ತಾಳಂತ. ಅವಳು ಯಾವ ಬಂದಿದ್ದು? ಅವಳು ಟ್ರೈನಿಂಗ್ ಮುಗೀತಾ? ಮುಗೀತಂತೆ ಮಾರೆ. ಸುರುವಿಗೆ ಕೆಲಸ ಸಿಕ್ಕಿದ್ರೆ 1,000 ಸಂಬಳ. ಎಂತ 1,000 ಸಂಬಳ? 1,000? ನೀನು ನೀವು ಒಂದು ನಿಮಿಷ ನಿಲ್ಲಿ, ಇಲ್ಲಿ ಬಂದೆ ನಾನು. ಇವನಿಗೆ ಎಂತ ಮಾರೆ ಸಂಬಳಗೆ ಲವ್ ಆಯ್ತಾ? ಜಾಸ್ತಿ ಕುಡಿಲಿಕ್ಕೆ ಹೋಗ್ಬೇಡ. ಇಲ್ಲಪ್ಪ, ಇವತ್ತು ಕುಡಿಯೋದಿಲ್ಲ, ನಿರ್ಧಾರ ಮಾಡಿದ್ದೀನಿ. ಫುಲ್ ಕೋಲ ನೋಡು. ಇನ್ನು ನೋಡ್ಬೇಕಷ್ಟೇ, ಲೆಕ್ಕದಲ್ಲಿ ನೀನೇ ಕೋಲ ಕಟ್ಟಬೇಕಿತ್ತು, ಜವಾಬ್ದಾರಿ ಬೇಕಲ್ಲ. ತಮ್ಮಯ್ಯ ಮರ, ನನ್ನ ಕೋಲ ಕಡಲಿಕ್ಕೆ ಬೇಡ. ಇವಳು ಗಂಡ ಮಾಯ ಆದಾಗ ನನಗೆ ಮಾಯ ಆಗ್ಲಿಕ್ಕಿಲ್ಲ, ಬದುಕಿ ಗಮ್ಮತ್ ಮಾಡ್ಬೇಕು. ಆಗ ದನಿ ಬಂದ್ರಲ್ಲ. ಹಾ ಬಂದೆ. ಇವ್ರು ನಮ್ಮ ಗಿರ್ಜಕ್ಕ. ಹಾ ತಗೊಳ್ಳಿ. ಹಾ ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. That's the other girl. Hey, Lila. Wow. That was quickest rejection we've ever seen. Hey, Ichabara. Namaste. Palya, thonde kaidu. Palya. Oh, Shivana. Oh. Agol Lila. Ah, yeah. ಶಿವಣ್ಣ, ಸಾಕ ಅಂತ ಬೇರೆ ಸಬ್ಬೇಕಲ್ಲ. ಇರ್ಲಿ ತಿನ್ನ. ಅವ್ರು ಹಾಗೆ ನನ್ನ ಕಂಡ್ರೆ ತುಂಬ ಇಷ್ಟ. ಕೊಡ್ತಾ ಇಲ್ವ ನಂದು? ಟ್ರೈನಿಂಗ್ ಆದ್ರೆ ನಿಂಗೆ ಆಯ್ತಾ? ಆಯ್ತಾ, ಶೋ ಎಲ್ಲ ಮಾಡೋದು ಬೇಡ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಚೂಟಿದ್ದ. ನಮಸ್ಕಾರ ಸರ್. ಕಷ್ಟ. Dude, you look like an idiot. Stop it. ಈ ಗುರುವ ಚಂದ ನಲಿತಾನೆ, ಆದ್ರೆ ನಿನ್ನ ಅಪ್ಪನ ಅಬ್ಬರವೇ ಬೇರೆ ಮರೆ. ಫಾರೆಸ್ಟ್ ಆಫೀಸರ್. Also, his appa was... ಹಾಗಾದ್ರೆ ಪ್ರಾಣಿ ಪಕ್ಷಿಗಳು ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡುದ್ವಾ? ಕೇಸ್ ಮಾಡ್ಲಿಕ್ಕೆ ಹೇಳಿ ಕೋರ್ಟಲ್ಲಿ ನೋಡುವ. ಅವುಗಳು ಕೇಸ್ ಹಾಕಿದ್ರೆ ಕೋರ್ಟಲ್ಲಿ ನಿಮ್ಮ ಪರವಾಗಿ ವಾದ ಯಾರು? ನಿಮ್ ದೈವ ಬಂದ್ ಮಾಡುತ್ತಾ? ನಿಮ್ದಿಂತ ವಿಷಯ ಎಂತ? ನೀನು ಬೀದಿ ದಾಸ ಏನ್ತಾರ ಊರವರ್ಗೆಲ್ಲ ಹೇಳ್ಕೊಂತಿರ್ತಾ ಇದ್ದೀನಿ. ನಿನಗೆ ಮಾಡಕ್ ಬೇರೆ ಏನ್ ಕೆಲ್ಸ? ಅಪ್ಪನವ್ರಿಗೆ ಬಂತಲ್ಲ, ಈಗ ನೀವು ಮಾಡಬಾರ್ದು ಅಂತ ಹೇಳಿದ್ರೆ ನಾವು ಮಾಡಬಾರ್ದು. ಗಲಾಟೆ ಆಗ್ತಾ ಉಂಟು, ಬಾ ನೋಡುವ. ಪ್ರಸಾದ್ ತಗೊಂಡು ಹೋಗುದು ಬಿಟ್ಟಿದ್ದಿಲ್ಲ, ಬೇಕಾ ನಿಮ್ಗೆ? ಬನ್ನಿ, ನಿಮ್ಮ ಸ್ವಲ್ಪ ಮಾತಾಡ್ಲಿಕ್ಕೆ. ನಿಮ್ದು ಅತಿ ಆಗ್ತಾ ಇದೆ, ಹೋಗು ಬನ್ನಿ ಬನ್ನಿ. ಹಿಂಗೆ ಮುಂದುವರಿತಾ ಇದ್ರೆ ನಿಮ್ಮ ಆಚರಣೆ ಆಡಂಬರ ಎಲ್ಲ ಬನ್ನಿ. Yeah, we know that he strongly believes in, like, you know, the fact that this is not your land, this is like the villagers' land, and if the government just come out of nowhere. ತಡಿ ಬಾರ್ದಿತ್ತ, ಕೋಲ ನೋಡ. ಎಂತ ಸಾವ, ಎಂತ ಕನಸು ಬಿತ್ತ ನಿಮ್ಗೆ? ಮಾರಿಗಳಿಗೆ ಕೋಲ ಮುಗಿಸಿ ಮನೇಲಿ ಮಲಗಲಿಲ್ಲ ವರ್ಷ ಇಡೀ ವ್ಯಾವರ್ಸಿಗಳಾಗಿ ಊರಲ್ಲಿ ಬಲಿ ಬರ. ಹೀಗೆ ಬದುಕಲಿ ಹೇಗೆ ಸಾಧ್ಯ? ತಿಂಡಿ ತಿಂದು ಹಾಗೆ ನಿನ್ನೆ ಅವಳಿಗೆ ತಮಾಷೆಗ ನಾನ್ ನಿಜ ಅಂತ ಎನ್ಸಿದ್ದು? ಇಲ್ಲ ಇಲ್ಲ ತಮಾಷೆ ಅಲ್ಲ, ತಮಾಷೆ ತೊಂದ್ರೆ ಶಿವಣ್ಣ, ನಿನ್ನೆ ಹಾಗೆ ಮಾಡಿದ್ದು ಭಾರಿ ಒಳ್ಳೆದಾಯ್ತು. ನಿಮ್ಗೆ ಅದು ಬೇಜಾರಾಗ್ಲಿಲ್ವಾ? ಬೇಜಾರ ನಂಗೆ ತುಂಬಾ ಖುಷಿ ಆಯ್ತು ಅಂತ ಅಲ್ಲ ಮಗ. ಥ್ಯಾಂಕ್ಸ್. ಅಂತ ಸಾವಿದಪ್ಪ ಮರಿವಾ.
ನೀವ್ ಯಾವ ವಿಷಯದ ಬಗ್ಗೆ ಮಾತಾಡುದು? ಅದೇ ನಿನ್ನ ಶಿವಣ್ಣ ಫಾರೆಸ್ಟ್ ಆಫೀಸರ್ಗೆ ಬೈದ. ಇವನಿಂದ ನಿಜವಾಗ್ಲೂ ಕೆಲ್ಸ ಆಗ್ತದ? ನೀವು ಮರೆ ನಾ ಎಂತ ತಾಗೋದು ನೋಡುದು. ನೀವು ಅವಳನ್ನ ಕೂರಿಸಿ, ಹೆಣ್ಮಕ್ಳ ಸೇಫ್ಟಿ ಮುಖ್ಯ. ಕೂರಿಸಿ ಕೂರಿಸಿ, ಅವಳನ್ನ ಕೂರಿಸಿ ಕೂತ್ಕೋ. ಅಕ್ಕ ಅವಳು ಒಟ್ಟಿಗೆ ಕೂತದ್ದು ಎಂತ ಹೇಳಲಿಲ್ಲ ಅಂತ. ಫಾರೆಸ್ಟ್ ಗಾರ್ಡ್ ಟ್ರೈನಿಂಗ್ ಆಗಿದೆ, ಎಂತ ಮುಖ ನೋಡುದು. ಒಂದು ಕೆಲಸ ಕೊಡ್ಸ್ಕೊಳ್ದ ಅದ್ರಲ್ಲಿ ಎಂತ ಉಂಟು, ಮಾಡ್ಸುವ ಮಾಡ್ಸುವ. ತುಂಬಾ ಅಂಗಾಲಿ ಕಣ್ಮುಚ್ಚಾಯೇ ಮಂದಹಾಸ It's like such a simple life, but you know, they're living, they're thriving. They got close. Right behind. In the sound bar, only time will current to karma. ರಾಂಪ್ ಅದು ಅವಳಿಗೆ ಚಂದಮಾಮ ತೋರಿಸ್ತಾ ಇದ್ದೆ. ನಾನೇ ತಕೆ ನಿನ್ನ ಮೈಯ ತುಂಬಾ ಜೀಸ್ ರಸಮಂಜರಿ ರಂಗ ಕಾದಿದೆ ಪಂದ್ಯಾವಳಿ ಕಾಶವಾಣಿ ಇದೆ. ಐ ಲವ್ ಇಟ್. ನಾಚಿಕೆ ಮುಳ್ಳು. It's like once you court a girl, like, ah, yeah, the whole village would be like, yeah, we give you our blessings. My God, the lyrics, I'm reading the lyrics actually. Damn! ಪೊಲೀಸ್ ಮತ್ತೆ ತಹಸೀಲ್ದಾರ ಸ್ಪಾಟಿಗೆ ಬರ್ತಾರಂತೆ. ಸುಧಾಕರ್ ಸುಧಾಕರ್ ಆಳುಗಳನ್ನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ಹೋಗ್ತಿರೋದು ನೋಡಿದ್ರೆ ಬರೀ ಸರ್ಕಾರಿ ಕೆಲಸ ಮಾಡ್ದಂಗಿಲ್ಲ, ಪರ್ಸನಲ್ ಅಜೆಂಡಾ ಕಾಣಿಸ್ತಿದೆ. ಉದ್ದೇಶ ಏನೇ ಇದ್ರು ಕೆಲಸ ಸರ್ಕಾರ ತಾನೇ ಸರ್. ನೀ ಅಂತ ಇಲ್ಲ, ನಿಂತ ಸರ್ ಹತ್ರ ಮಾತಾಡ್ಲಿಲ್ವಾ? ಅಯ್ಯ ಬಾಬಾ, ಇನ್ಫ್ಲೂಯೆನ್ಸರ್ ಕೆಲಸ ತಗೊಂಡವರು ಏನ್ರಿ, ಯೂನಿಫಾರ್ಮ್ಗೆ ಇಸ್ತ್ರಿ ಹಾಕ್ತಾ ಟೈಮ್ ಆಯ್ತಾ? ಜಾಗದ ವಿಷಯ ಅಂತ ಬಂದಾಗ ಜನ ಒಂದ್ ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ. ಅವ್ರೇನ್ರಿ ರಿಯಾಕ್ಟ್ ಮಾಡೋದು, ಫಾರೆಸ್ಟ್ ಜಾಗ ನಾವ್ ರಿಯಾಕ್ಟ್ ಮಾಡ್ಬೇಕು ತಾನೆ. ಅವ್ರಿಗೆ ಸ್ವಲ್ಪ ಅರ್ಥ ಆಗೋ ತರ ಹೇಳ್ಬೇಕು ಸರ್, ಸ್ವಲ್ಪ ಆಚೆ ಇದ್ರೆ ಮತ್ತೆ ನಮ್ಗೆ ಸಮಸ್ಯೆ ಆಗ್ತದೆ. ಈ ಸರ್ತಿ ಅವ್ರಿಗೆ ಅರ್ಥ ಆಗೋಂಗೆ ಹೇಳೋಣ. ವಾಂಟ್ ಶಿ ಜಸ್ಟ್ ಬಿ ರಿಲೇಯಿಂಗ್ ಆಲ್ ದಿಸ್ ಟು ಹಿಮ್? ಅವಳು ಕೆಲಸ ಸೇರಿದ ಮೇಲೆ ನಮ್ದು ನೆನಪಾಯ್ತಾ ಅಂತಲ್ಲ, ಬಾರ ಸುಮ್ನೆ ಒದ್ದಾಗ್ಲಿ ಉಚ್ಚುಂಡು ಹೋಗ, ಆಮೇಲೆ ಸಿಗ್ತೇನೆ. ಚೂರು ಸಹ ಒದ್ದಾಗ್ಲಿಲ್ಲ. ದಟ್ಸ್ ವಾಟ್ ಹ್ಯಾಪನ್ಸ್ ವೆನ್ ಯುಆರ್ ಇನ್ ಲವ್. ಎಷ್ಟು ಕಡಿಮೆ ಇದೆಯೋ ಅದನ್ನ ಎನ್ಕ್ರೋಚ್ಮೆಂಟ್ ಅಂತ ರಿಪೋರ್ಟ್ ಮಾಡ್ತೀವಿ. ಎಲ್ರಿಗೂ ಕೇಳಿಸ್ತಾ ಸರ್, ಸರ್ವೆ ಕಾಲ್ ಎಲ್ಲಿದೆ ನೋಡಿ. ಹಾ ಸರ್, ಹೋಗ್ರ ಹೋಗ್ರ ಆಫೀಸರ್ ಜೊತೆ. ಯು ಆರ್ ಡಿಸ್ಟರ್ಬಿಂಗ್ ದ ಪೀಸ್ ಆಫ್ ದ ಲ್ಯಾಂಡ್ ಬೇಬ್ಸ್, ಯು ಆರ್ ರಿಯಲಿ ಟ್ರೆಡಿಂಗ್ ಆನ್ ಥಿನ್ ವಾಟರ್ಸ್ ಹಿಯರ್. ತಗೊಂಡೋಗಿ ಆ ಬರ್ರಿ ಬರ್ರಿ, ಒಂದ್ ನಿಮಿಷ ಬರ್ರಿ. ಓ ಮೈ ಗಾಡ್, ದಿಸ್ ಇಸ್ ಸೋ ಟೆರಿಬಲ್. ಅದೆಂತ ಅಟ್ಯಾಚ್ಮೆಂಟ್ ಅಂತ? ಅಟ್ಯಾಚ್ಮೆಂಟ್ ಅಲ್ರಿ, ಎನ್ಕ್ರೋಚ್ಮೆಂಟ್. ಅದು ಗೊತ್ತಾಯ್ತು. ಯು ಮೈಟ್ ಥಿಂಕ್ ಯು ಹ್ಯಾವ್ ದ ಲಾ ಆನ್ ಯುವರ್ ಸೈಡ್, ಬಟ್ ದೇವ್ ಗಾಟ್ ದ ಡೆಮಿಗಾಡ್ ಆನ್ ದೇರ್ ಸೈಡ್. ನಿಲ್ಲಿ, ನಾನು ಜೂದಲ್ಲಿ ಇರ್ಬೇಕಾದ್ರೆ ಅದು ಹೇಗಾಗ್ತಿದೆ ನೋಡು. ಸೂತ್ರ ಹಾಗಾದ್ರೆ ಮಾಡಿ ನೋಡಿ. ಏಯ್ ಹಿಂದೆ ಹೋಗ್ರಿ, ಮುಂದೆ ಇದೆ ಇದೆ ಹಿಂದೆ ಇಡುವ ಪ್ರಶ್ನೆ ಇಲ್ಲ. ನಾವು ಕಾಲದಲ್ಲಿ ಕರ್ತದ ಅಂತ ಹೋದ್ರೆ ಅಷ್ಟೇ. ಏನ್ ಶೋಕ್? ನೋ ನೋ, ಡೂ ಡೂ, ಡೋಂಟ್ ಯು ಡೇರ್. ಇಲ್ಲಪ್ಪ, ನಂದು ಖಾಲಿ ಜನ ಮಾತ್ರ ಸಾಕು, ನಾವಿನ ಯಾರು ನಂಬುದಿಲ್ಲ. ಎಂತ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿಲ್ಲ. ಬಾಬಾ God, this must be hard for her.
Poor girl. She just wanted to be like someone, and then this. I'm really waiting for the demigod to like show up and just do his thing. Poor girl. I understand her, man. Like, this is not something she would have expected. What was that? I couldn't see that. ಡಾಕ್ಯುಮೆಂಟ್ಸ್ ಯಾರ್ದು? ನಂದು. ಇವರ ಡಾಕ್ಯುಮೆಂಟ್ಸ್ ಅಲ್ಲಿ ನಿನ್ನಪ್ಪನ ಹೆಸರು ಹೇಗೆ ಬಂತು ಮಾರಾಯ? ಬರ ಅಪ್ಪನ ಹೆಸರು ಒಂದೇ, ತುಕುರ. ನಿನ್ನ ಈ ತುಕುರನ ಬೇರದಲ್ಲಿ ಮಾರೆ ಬಿಟ್ಟದು. ರೈಟ್. ಅಕ್ಕಿ ಸಿಗುದಿಲ್ಲ ಇಲ್ಲ ಅಂತ ಹೇಳಿ ಮಾರ, ಅದಕ್ಕೆ ಬೆಚ್ಚಾಗುದು ಯಾಕೆ? ಅವಳಿಗೆ ಇಷ್ಟು ಚಂದ ಉಂಟು, ಕರೆಕ್ಟ್ ಬೇಕು, ಇಲ್ಲಾಂದ್ರೆ ಕೋರ್ಟಲ್ಲಿ ವಾದ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ನನ್ಗೆ. ಎಂತದ? Sorry, that slap caught me off guard. Man is the protector of this village, that's for sure. And he's got an entire village to back him up. ನಮ್ಮ ಜಾಗ ಉಳಿತದಲ್ಲ. ಅವ್ರ 12 ವರ್ಷದಿಂದ ಕೇಸ್ ನಡೆಸ್ತಿದ್ದಾರೆ, ಹೇಳ್ಬಹುದು. ಶಿವ ದೇನೆ, ತೋಟಕ್ಕೆ ನೀರು ಬಿಟ್ಟುಕೊಂಡು ಹೋಗಿ ಬರುವ. ಶಿವ ಶಿವ Whoa, that same noise that the king heard. What is that noise? ಹೊತ್ತಲದೊತ್ತಿಗೆ ತಿರುಗಬೇಡ ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ ನಿಂಗೆ? ಬೇಕಾದನ್ನು ಬಿಟ್ಟು ಬೇಡದ್ದೆಲ್ಲ ಮಾಡಿದ್ರೆ ಹೀಗೆ ಆಗುದು. ಮೈ ಗಾಡ್, ದಟ್ ಫ್ರೀಕ್ ಮೀ ಔಟ್. ಎಂತಾರು ಹೇಳಿದ್ರೆ ಕೋಪ ಬರ್ಲಿಕ್ಕೆ ಆಯ್ತು. ಸರ್ ನಿಲ್ಸು, ಚಿಕ್ಕ ವಿಷಯನ ದೊಡ್ಡದು ಮಾಡೋದು ಬೇಡ. ಏನು ಅಣ್ಣ, ಹೋಗುವಾಗ ದೈವಕ್ಕೆ ಒಂದು ಕೈ ಮುಗಿದು ಹೋಗಾಯ್ತು, ಎಲ್ಲ ಒಳ್ಳೇದಾಗ್ತದೆ. ದಟ್ ಡ್ರೆಡ್ಫುಲ್ ಟ್ರಕ್ ನಾಯ್ಸ್. ಸರಿ ಉಂಟಲ್ಲ ರಾಮ, ನಿಂದೊಂದು ಗನ್ ಒಂದು ರಿಪೇರಿ ಮಾಡಿಸು, ಇನ್ಮೇಲೆ ನಮ್ದು ಟ್ರೈನಿಂಗ್ ಸ್ಟಾರ್ಟ್ ಅಲ್ಲ. ಹೌದಾ? ಬಾಕಿಯವರಿಗೆ ನಮ್ದು ಗುರಿ ತಪ್ಪುದಿಲ್ಲ. That was spot on threat there. I think that's all that they know. I mean, the village is there so they can do whatever they want, but it's so hard for me. I just ಕಾಣಿಗಳು ಎಷ್ಟಿವೆ ಅಂತ ನಮಗೆ ಲೆಕ್ಕ ಇದೆ, ಶಿಕಾರಿ ಮಾಡೋರು ಜನ ಇದ್ದೀರಾ ಅಂತ ನಿಮಗೆ ಲೆಕ್ಕ ಇರಲಿ, ಎಲ್ಲಿ ಮಿಸ್ ಆದರೂ ಇಬ್ರಿಗೂ ಲೆಕ್ಕ ಸಿಗತ್ತೆ. ಶಿಕಾರಿ ಮಾಡ್ಲಿಕ್ಕಿಲ್ಲ ಅಂದ್ರೆ ನಮ್ಮ ಗನ್ನಿಗೆ ಅಂತ ಲೈಸೆನ್ಸ್ ದೀಪ. Must be hard for their relationship. I mean, I don't know how they can process with this. ಇಸಪ್ಪ ಹಾಕಿದ್ರೆ ಒಳ್ಳೇದು ಅಂತ ಹೆಂಡತಿ ಹೇಳಿದ್ಲು, ಇದನ್ನ ತಗೊಂಡು ಸೀದಾ ಊರಿಗೆ ಹೋಗುದೆ. ಬೇಕು ಅಂತಿದ್ದಿಲ್ಲ, ಕಡ್ಕೊಂಡು ಹೋಗ ಕಾಡಿನಿ ಮಕ್ಕಳ. ತುಂಬಾ ಸಲ ಆಯ್ತು ಪೇಟದಿಂದ ನಾಚಿಕೆ. ಐ ನೋ ಯು ಹ್ಯಾವ್ ಮ್ಯಾನ್, ವಾಟ್ ದಿ ಹೆಲ್ ಇಸ್ ಎವ್ರಿವನ್ಸ್ ಪ್ರಾಬ್ಲಮ್? ಯಾರಿಗೆ ಹೇಳುದಿಲ್ಲ, ನಾನು ಸುಳ್ಳು ಹೇಳುದಲ್ಲ. ಬೇಕಾದ್ರೆ ನೀವೇ ಹಾಕಿ ನೋಡಿ, ಕೂದಲು ಬರ್ತದೆ. This poor man. ಒಡೇರಿ ಪರವಾಗಿಲ್ಲ, ಮುಜುಗಾರ ಪಟ್ಕೋಬಿಡಿ. ನೀರ್ ಕಮ್ಮಿ ಆಯ್ತು ಸರ್. ಕಮ್ಮಿಯಾ? ಆಗ್ಲೇ ಇಲ್ಲ, ಜೋರ್ ಮಳೆ ಸರ್ ಇವತ್ತು. ಸರ್ ಮೆಲ್ಲ ಹೊಂಡ ಮೆಲ್ಲ ಹೋಗುವ ಮುರಳಿ ಅವ್ರೆ. Didn't you all drink? ಹೋಗದಿದ್ರೆ ಹೋಗದಿದ್ರೆ ಅಂತಲ್ಲ, ಇದಕ್ಕಿಂತ ದೊಡ್ಡದ ಎಂತಾದ್ರೂ ಮಾಡುವ. ಕುಲಿತ ಚರ್ಮ ಚಿರತೆ ಇದು ನಮ್ಮ ಕಾಡಲ್ಲಿ ಆನೆ ಇಲ್ಲಲ್ಲ, ಇದ್ರ ದಂತ ಸಿಕ್ತಿ ಮಾರ. ನೋ ಡೂ, ಡೋಂಟ್ ಡೂ ದಿಸ್ ಮಚ್ ಟು ಪ್ರೂವ್ ಅ ಪಾಯಿಂಟ್. ಹೋಗಿಲೆ ಅಂತ ಹೋಗಿಲಿ
ನೀವು ಇಷ್ಟೊತ್ತು ಮರ ಕಡ್ದ ದಿವನ್ನು ಕೊಲ್ಲಿಕ್ಕೂ ಮಾರಿ ಬೇಕಂತ ಮಾಡಿದ್ದಲ್ಲ ದನಿ. ಯಾರು ನಂಬ್ತಾರೆ ಹೇಳು? ನಿಮಗೂ ಫಾರೆಸ್ಟ್ ಆಫೀಸರ್ಗೂ ಇರುವ ಜಗಳ ಇಡೀ ಊರಿಗೆ ಗೊತ್ತುಂಟು. ಮಾಡ್ರಿ ಕೇಸ್ ಮಾರೆ. ಆಫ್ ಕೋರ್ಸ್ ಯೆಸ್. ಇಲ್ಲೆಲ್ಲ ನಾನು ನೋಡ್ಕೊಳ್ತೇನೆ. ಕಾಡು ಗೊತ್ತುಂಟಲ್ಲ ಶಿವನಿಗೆ. ಸ್ವಲ್ಪ ಸಮಯ ಮಾಯಾ. ವಾವ್ ಯಾ ಐ ಥಿಂಕ್ ಹಿ ಲೈಕ್ ಟುಕ್ ಇಟ್ ಅ ಬಿಟ್ ಟು ಫಾರ್ ದಿಸ್ ಟೈಮ್. ಬಿಟ್ಟು ಸತ್ತವರಿಗೆ ಬಜ್ಜೆ ಮಾಡ್ತಾ ಇದ್ದಾರೆ. God, dude. ಸುಂದರ ಎಂತ ಹೆದರ್ಬೇಡವ, ಗುಳಿಗನ ಒಂದು ಕೋಳಿ ಕೊಟ್ಟರೆ ಎಲ್ಲ ಸರಿ ಆಗ್ತದೆ. ಎಲ್ಲಿದ್ದು ಗುಳಿಗನಿಗೆ ಅಷ್ಟು ಪವರ? ಮತ್ತೆ ಅಲ್ಲದೆ ನಮ್ಮ ಗಡಿಗಳು ಇದು ಗುಳಿಗಲ್ಲ. ಹಾಂಟಿಂಗ್ ಇಸ್ ಇಟ್ ನೈಟ್ಮೇರ್ ಆರ್ ಇಸ್ ದಟ್ ಲೈಕ್ ಸಾರ್ಟ್ ಆಫ್ ವಾರ್ನಿಂಗ್ ಆರ್ ಅ ಪ್ರಿಮೋನಿಷನ್? ಲೈಕ್ ನಾಟ್ ಈವನ್ ಅ ಪ್ರಿಮೋನಿಷನ್ ಬಟ್ ಅ ಸಾರ್ಟ್ ಆಫ್ ಲೈಕ್ ಅ ಫೋರ್ಟೆಲ್. ನಾನು ಅಂದ್ರೆ ಅಪ್ಪ ಹೋಗಿ ಅಮ್ಮನ ನೋಡಿ ಬರ್ತೇನೆ ಆಯ್ತಾ? ಏ ಪೊಲೀಸ್ ಇದ್ದಾರೆ ಶಿವ. ಪೊಲೀಸ್ ಬಂದ್ರೆ ಸಿಗ್ನಲ್ ಕೊಡ. ಯಾರಿಗೆ? ನಿನ್ಗ ಪೊಲೀಸ್? ನಿನ್ನ ಅಜ್ಜನಿಗೆ. ನಿನ್ ಮನೆಗೆ ಹೋಗಿ ಮದ್ದುಗುಂಡು ತಗೊಂಡು ಶಿಕಾರಿ ಬೇಕಾಗ್ತದೆ. ಬಿಡ ನಿನ್ನ ಪದ್ಮನಗಣಿ ಸಾಮಂತು ವಾಪಸ್ ಮನೆ ಕೊಡು. ಬರ್ತೇನೆ. ಬಟ್ ವಾಂಟ್ ದೆಮ್ ಬೀಯಿಂಗ್ ಇನ್ ದಿ ಫಾರೆಸ್ಟ್ ಮೇಕ್ ಇಟ್ ಮೋರ್ ಸಸ್ಪಿಷಿಯಸ್. ಶಿಲಾ ಶಿಲಾ, ನೀವು ನಿಧಾನ ಊಟ ಮಾಡ್ತಾ ಇರಿ, ನಾವು ಹೊರಗೆ ಕಾಯ್ತೇನೆ ಆಯ್ತಾ? ಓಡಿಸ್ಬೇಡಿ ಮಾರ, ನನಗೆ ಜಾಸ್ತಿ ಮಾಡ್ಲಿಕ್ಕೆ ಆಗುದಿಲ್ಲ. ಊಟ ಮಾಡು. ಅದರಲ್ಲಿ ಬಿಸಾಕಿದ್ದು ಒತ್ತಿಸಿ ಕೈಯಲ್ಲಿ ಇಡ್ತೇನೆ. ಬ್ಲಾಸ್ಟ್ ಆಗ್ತದೆ.